ದಯಮಾಡಿ ಕಾಂಗ್ರೆಸ್ ಸರ್ಕಾರದವರು ಏನು ಒಂದು ಗ್ರೇಟರ್ ಬೆಂಗಳೂರು ಅಂತ ಹೆಸರನ್ನು ಇಟ್ಟಿದ್ದೀರಿ, ಅದನ್ನು ದಯಮಾಡಿ ತೆಗೆದಾಕಿ. ಅದನ್ನು ಮಹಾನಗರ ಪಾಲಿಕೆಗೆ, ಬೆಂಗಳೂರು ಮಹಾನಗರ ಪಾಲಿಕೆಗೆ ಗ್ರೇಟರ್ ಬೆಂಗಳೂರು ಅಂತ, ಇದು ಆಂಗ್ಲ ಭಾಷೆ ಗ್ರೇಟರ್ ಅನ್ನೋದು. ಅದನ್ನು ದಯಮಾಡಿ ತೆಗೆದಾಕ್ಬಿಟ್ಟು ಕನ್ನಡ KS ಮಾಡಿದ್ದಾರೆ, ಕನ್ನಡದಲ್ಲಿಯೇ IAS ಮತ್ತು ಕನ್ನಡ MA PhD ಮಾಡಿದ್ದಾರೆ, ಕನ್ನಡ ಭಾಷಾ ತಜ್ಞರಿದ್ದಾರೆ. ಅವ್ರನ್ನ ಕೇಳಿ ಯಾವ ಥರ ಹೆಸರಿಡಬೇಕು ಅನ್ನೋದನ್ನು ತಗೊಂಡು ದಯಮಾಡಿ ಕನ್ನಡ ಪದಗಳನ್ನು ಬಳಸಿ. ಅಲ್ಲಿ ಮಹಾನಗರ ಪಾಲಿಕೆಗೆ ಗ್ರೇಟರ್ ಬೆಂಗಳೂರು ಅನ್ನೋ ಕಾನ್ಸೆಪ್ಟನ್ನ ತೆಗೆದಾಕ್ಬಿಟ್ಟು ಕನ್ನಡ ಪದದ ಒಂದು ನಾಮಫಲಕನ್ನು ಅದಕ್ಕೆ ಹಾಕಿ. ದಯಮಾಡಿ ಇಂಥ ಕನ್ನಡ ರಾಜ್ಯೋತ್ಸವ 70 ವರ್ಷ ಆಗಿದೆ ನಮ್ಮ ಕರ್ನಾಟಕ ಅಸ್ತಿತ್ವಕ್ಕೆ ಬಂದು. ಇಂಥ ಸಮಯದಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದಾರೆ, 70ನೇ ಕನ್ನಡ ರಾಜ್ಯೋತ್ಸವನ. ಇಂಥ ಸಮಯದಲ್ಲಿ ನೀವು ಬೆಂಗಳೂರು ಮಹಾನಗರಿಕೆಗೆ ಇಟ್ಟಿರೋದು ನಮ್ಮ ಆಕ್ಷೇಪ ಇದೆ. ದಯಮಾಡಿ ಅದನ್ನು ತೆಗೆದಾಕ್ಬಿಟ್ಟು ಕನ್ನಡ ಪದ ಅದನ್ನು ನಾಮಫಲಕನ ಅಳವಡಿಸ್ಕೊಳ್ಳಿ. ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಹಲವಾರು ಸಾಹಿತಿಗಳು, ಕವಿಗಳು ಈ ಕನ್ನಡ ನಾಡಿಗೋಸ್ಕರ, ಕನ್ನಡ ಭಾಷೆಗೋಸ್ಕರ ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟಿದ್ದಾರೆ. ಹಲವಾರು ಸಾಹಿತಿಗಳು, ಕವಿಗಳು ಈ ನಾಡಿನಲ್ಲಿ ಹುಟ್ಟಿ ಬೆಳೆದಿದ್ದಾರೆ. ಕನ್ನಡನ ಹಾಳು ಮಾಡೋಕ್ಕೆ ಹೋಗಬೇಡಿ, ಕನ್ನಡ ಭಾಷೆಗೆ ತೊಂದರೆ ಕೊಡಬೇಡಿ. ಸರ್ಕಾರದವರು ದಯಮಾಡಿ ಆ ಒಂದು ಆಂಗ್ಲ ಭಾಷೆ ತೆಗೆದಾಕ್ಬಿಟ್ಟು ಕನ್ನಡ ಪದವನ್ನು ಅಳವಡಿಸ್ಕೊಳ್ಳಿ.